ಹಕ್ಕಿಗಳ ಚಿಲಿಪಿಯ ಹಿಚ್ಚರ, ನಿಸರ್ಗ ದೇವತೆಯ ಗೋಚರ, ಇಂಥ ಸೊಬಗನ್ನು ಸವಿಯಲು ನನ್ನ ಮನ ಆತುರ. ಪ್ರತಿಯೊಬ್ಬರ ಮನದಲ್ಲೂ ಇಲ್ಲೇ ಸೇರಬೇಕು ಎಂಬುವ ಕಾತುರ. ಇಂಥ ನಿಸರ್ಗದ ಮಡಿಲಲ್ಲಿ ಕಾಣದ ಸ್ವರ್ಗವು ಒಂದು ನನ್ನನ್ನು ರೋಮಾಂಚಗೊಳಿಸಿರುವುದು. ಎಷ್ಟೊಂದು ರಮಣೀಯವಾಗಿದೆ ಈ ಸುಮಧುರ ವಾತಾವರಣ. ಹೂ ಬಳ್ಳಿಯಿಂದ ಓಡಿಸಿ ಮಾಡಿದಂತ ಗಮಗಮಿಸುವ ತೋರಣ. ಇದಕ್ಕೆಲ್ಲ ನಿಷ್ಕಲ್ಮಶವಾದ ಅಜರಾಮರವಾದ ಪ್ರೀತಿಯೇ ಕಾರಣ. ಹಾಯ್ ಸಂಜಯ್. ಹಲೋ ವಿಜಯ್, ಚೆನ್ನಾಗಿದ್ಯಾ? ಫೈನ್ ವಿಜಯ್. ಏನ್ ಇಲ್ಲಿ ಒಬ್ಬನೇ ರೀತಿ ಯಾಕೆ ವೇಟ್ ಮಾಡ್ತಿದ್ಯಾ ಸಂಜಯ್? ಯಾಕಾದ್ರೂ ವೇಟ್ ಮಾಡ್ತಿದ್ಯಾನು? ಹೌದು ವಿಜಯ್, ನನ್ನ ಪ್ರಾಣ ಸ್ನೇಹಿತ ಅವನೇ ನನ್ನ ಆಪ್ತ ಮಿತ್ರ. ಆ ಆಪ್ತ ಮಿತ್ರನಿಗೋಸ್ಕರ ನಾನು ಇಲ್ಲಿ ಕಾಯ್ತಾ ಇದ್ದೀನಿ ಕಣೋ. ಅಲ್ಲ ಕಣೋ, ನನಗೆ ಗೊತ್ತಿಲ್ಲ ನಿನ್ನ ಆಪ್ತ ಮಿತ್ರ ಯಾರು ಸಂಜಯ್? ನೀನೇ ಕಣೋ ವಿಜಯ್, ನೀನೇ ಕಣೋ ನನ್ನ ಆಪ್ತ ಮಿತ್ರ ವಿಜಯ್. ಸೋಲುವ ಸಂದರ್ಭದಲ್ಲಿ ನಿನಗೆ ಧೈರ್ಯ ತುಂಬುತ್ತೀಯ, ದುಃಖ ಬಂದಾಗ ಮಗುವಿನಂತೆ ಸಮಾಧಾನ ಮಾಡುತ್ತೀಯ, ಅಳು ಬಂದಾಗ ಮಗುವಿನಂತೆ ಓದಾಡಿಸ್ತೀಯ. ವಿಜಯ್, ನಿಜಕ್ಕೂ ನಿನ್ನಂತ ಹೃದಯವಂತ ಸ್ನೇಹಿತರನ್ನ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ ಕಣೋ, ಪುಣ್ಯ ಮಾಡಿದ್ದೀನಿ. ಇಲ್ಲ ಕಣೋ, ನಿನ್ನಂತ ಪ್ರಾಣ ಸ್ನೇಹಿತ ಸಿಕ್ಕಿರೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಿದ್ದೀನಿ. ಈ ಭೂಮಿ ಎಂಬ 2 ಅಕ್ಷರದಲ್ಲಿ ಹುಟ್ಟಿರೋ ನಾವು ಮರಣ ಎಂಬ 3 ಅಕ್ಷರ ಬರೋ ತನಕ ಕೆಳಗೆ ಎಂಬ 4 ಅಕ್ಷರ ಎಂದೆಂದಿಗೂ ಅಳಿಸದೆ ಶಾಶ್ವತವಾಗಿರಬೇಕು ಮಿತ್ರ. ಹೌದು ವಿಜಯ್, ನಮ್ಮಗಳ ಈ ಮಧುರ ಸ್ನೇಹ ಸದಾ ಕಾಲ ನಗುತ್ತಾ ಇರಬೇಕು. ಮತ್ತೊಂದು ಜನ್ಮವಿದ್ದರೆ ನಾವಿಬ್ಬರು ಮತ್ತೆ ಹುಟ್ಟಿ ಹುಟ್ಟಿ ಸ್ನೇಹದ ಸೇತುವನ್ನು ಮತ್ತಷ್ಟು ಗಟ್ಟಿಗೊಳಿಸ್ಕೋಬೇಕು ವಿಜಯ್. ಹೌದು ಸಂಜಯ್, ಪ್ರತಿದಿನ ಆರಂಭವಾಗುವುದು ಕೆಲವು ನಿರೀಕ್ಷಣೆಗಳೊಂದಿಗೆ, ಪ್ರತಿನಿತ್ಯ ಮುಗಿಯುವುದು ಕೆಲವು ಅನುಭವಗಳೊಂದಿಗೆ ಮಾತ್ರ. ಆದ್ರೆ ನನ್ನ ನಿನ್ನ ಸ್ನೇಹ ಆರಂಭವೇ ಮಾತ್ರ, ಅಂತ್ಯವಿಲ್ಲ ಸಂಜಯ್. ಸಂಜಯ್, ಅಂದ ಹಾಗೆ ಇವತ್ತು ನೀನು ಏನೋ ಒಂದು ಮರ್ತಿರ್ಬೇಕಣೋ. ನಾನಾ? ಅಂತದೇನು ಇಲ್ಲಲ್ಲ ವಿಜಯ್, ಏನದು ಹೇಳು. ಅಯ್ಯೋ ಪೆದ್ದ, ಇವತ್ತು ನಿನ್ನ ಹುಟ್ಟಿದ್ದಿನ ಕಣೋ. ಮೆನಿ ಮೆನಿ ಡೇ. ಥ್ಯಾಂಕ್ ಯು ವಿಜಯ್, ಥ್ಯಾಂಕ್ ಯು. ಆ ದೇವರು ನಿನ್ನ 100 ವರ್ಷ ಚೆನ್ನಾಗಿಟ್ಟಿರ್ಲಿ ಮಿತ್ರ. ನಿನ್ನ ಬರ್ತ್ಡೇಗಾಗಿ ಒಂದು ಚಿನ್ನ ಕಾಣಿಕೆ ತಂದಿದ್ದೆ. ತುಂಬಾ ಸಂತೋಷ ವಿಜಯ್. ನಮ್ಮಿಬ್ಬರ ಈ ಸ್ನೇಹ ಸದಾ ಕಾಲ ಯಾವುದೇ ಬಿರುಗಾಳಿಗಾಗಲಿ ಚಂಡ ಮಾರ್ತಾಂಡಗಳಿಗಾಗಲಿ ಕುಕ್ಕದೆ ಎದರದೆ ಒಡಿಬಾರದನ್ನದೇ ನನ್ನ ಆಸೆ ಗೆಳೆಯ. ನಿನ್ನಾಶಯ ನನ್ನಾಶಯ ಸಂಜಯ್. ನಮ್ಮ ಸ್ನೇಹ ಯಾವುದಕ್ಕೂ ಅಂಜದೆ ಅಡಕದೆ ನೂರಾರು ಕನಸುಗಳಿಂದ ಸಾವಿರಾರು ನಂಬಿಕೆಗಳಿಂದ ಸೃಷ್ಟಿಯಾದ ನನ್ನ ನಿನ್ನ ಸ್ನೇಹ ಯಾವುದು ಕಲ್ಮಶದಿಂದ ದೂರ ಆಗಬಾರದು ಸಂಜಯ್. ಅಂದ ಹಾಗೆ ಸಂಜಯ್, ನಾನು ಒಂದು ವಿಷಯ ಹೇಳೋದು ಮರ್ದ್ಬಿಟ್ಟೆ. ನೀನು ಏನು ಅದೃಷ್ಟಪ್ಪ. ನಾನು ಅದೃಷ್ಟಶಾಲಿನ? ಏನ್ ಹೇಳ್ತಾ ಇದ್ದೆ ವಿಜಯ್? ಹೌದಪ್ಪ, ನೀನು ಅದೃಷ್ಟಶಾಲಿನಿ. ತಗೊಳ್ಳೋ, ಇದು ದಿವ್ಯ ಬರ್ದಿರೋ ಲವ್ ಲೆಟರ್. ಈಗ ಇದು ಇನ್ನೊಂದು ಗೀತಾ ಬರ್ದಿರೋ ಲವ್ ಲೆಟರ್. ನಿನ್ನ ಹತ್ರ ಬಂದು ಹೇಳೋದಕ್ಕೆ ಭಯ ಅಂತ ನನ್ನ ಲೆಟರ್ ಸಂಜೆಗೆ ಕೊಡಿ ಅಂತ ಕಣ. ನೋಡು ವಿಜಯ್, ಪ್ರೀತಿ ಅಂದ್ರೆ ಸಿಕ್ಕ ಭಕ್ತಾದರಿಗೆ ದೇವರ ಗುಡಿಯಲ್ಲಿ ಹಂಚೋ ಪ್ರಸಾದ ಅಲ್ಲ. ಅದು 7 ಹೃದಯಗಳ ಮಿಲನ, 7 ಹೃದಯಗಳಲ್ಲೇ ಹುಟ್ಟಿ ಕಣ್ಣಲ್ಲೇ ಮಾತಾಡಿ ಮೌನದ ಸಂಭಾಷಣೆ ಪ್ರೀತಿ ಕಣೋ ಗೆಳೆಯ. ಅಲ್ಲ ಕಣೋ, ಇಷ್ಟೊಂದು ಹುಡುಗಿಯರು ಲವ್ ಲೆಟರ್ ಕೊಟ್ರು ಎಲ್ಲ ರಿಜೆಕ್ಟ್ ಮಾಡ್ತಿದೀಯಲ್ಲ. ಈಗಾಗಲೇ ನಿನ್ನ ಹೃದಯ ಎಂಬ ಸಿಂಹದಲ್ಲಿ ಯಾರನ್ನ ಮಹಾರಾಣಿಯವರು ಇದ್ದಾರೆ ಸಂಜೀವ. ನನ್ನ ಪ್ರಾಣ ಸ್ನೇಹಿತರ ಹತ್ರ ನನಗೆ ಮುಚ್ಚು ಮರಿವೆ. ಹೌದು ವಿಜಯ್, ಈಗಾಗಲೇ ನಾನು ಒಂದು ಹುಡುಗಿನ ತುಂಬಾ ಇಷ್ಟಪಟ್ಟಿದ್ದೀನಿ. ಅವಳಲ್ಲದೆ ನನ್ನ ಮನಸ್ಸು ಮತ್ತೊಬ್ಬಳನ್ನ ಇಷ್ಟಪಡೋದಿಲ್ಲ ಕಣೋ. ಅವಳ ಹೆಸರೇ ಕಾವೇರಿ ಅಂತ ಕಣೋ. ಈ ಕಳ್ಳ, ನಿನ್ನಂತ ಹುಡುಗನ ಲವ್ ಮಾಡೋದಕ್ಕೆ ಆ
ಆಯ್ತಲ್ಲ ಕಣೋ. ಏ ರಾಜು, ಏನೋ ಇಷ್ಟು ದೂರ ಹೋಗ್ತಿದೆ, ಎಲ್ಲಿಗೂ? ಕಾವೇರಕ್ಕ ಓದ್ಕೊಂಡಿದ್ರು ಮಾಮ, ಪೆನ್ ಖಾಲಿ ಆಗೈತೆ, ಅದಕ್ಕೆ ಪೆನ್ ತರಕ್ಕೆ ಹೋಗ್ತಾ ಇದ್ದೀನಿ ಮಾಮ. ಮನೆಯಲ್ಲಿ ನಿಮ್ಮ ಅಕ್ಕ ಇದ್ದಾಳ ಅಥವಾ? ಇವತ್ತು ಸೋಮವಾರ ಅಲ್ಲ, ಅದಕ್ಕೆ ಮಾಮ ಎಲ್ಲರೂ ಪಾವಾಡ ಶಾಂತಿಗೆ ಹೋಗಿದ್ದಾರೆ ಮಾಮ. ಇನ್ನು ಬರ್ತೀನಿ ಮಾಮ. ನೋಡು ಸಂಜಯ್, ನಿನ್ನ ಪ್ರೀತಿನ ಹೇಳ್ಕೊಳಕ್ಕೆ ಇದು ಒಂದು ಸುಸಮಯ. ಅವಳು ನಿನ್ನ ಪ್ರೀತಿನ ಒಪ್ಪಂಡ